ಹಾಯ್ ಹಲೋ, ಎಲ್ರಿಗೂ ನಮಸ್ಕಾರ. ಲಕ್ಷ್ಮೀ ದೇವಿಯ ಅನುಗ್ರಹ ನಮಗಿದೆಯಾ ಅನ್ನೋದಕ್ಕೆ ಕೆಲವೊಂದು ಸೂಚನೆಗಳಾಗ್ತಾ ಇರ್ತವೆ. ಅಂಥದ್ರಲ್ಲಿ ಕೆಲವು ಮುಖ್ಯವಾದ ಸೂಚನೆಗಳು 4 ಇದೆ, ಅದನ್ನು ಹೇಳ್ತೀನಿ. ಹಾಗೇ ಎಷ್ಟೊಂದು ಜನ ಅನ್ಕೋತಾ ಇರ್ತಾರೆ, ನಾ ಎಷ್ಟೇ ಪೂಜೆ ಮಾಡಿದ್ರು ದೇವರು ನನಗೆ ದಾರಿ ತೋರಿಸ್ತಾ ಇಲ್ಲ, ಅಥವಾ ಲಕ್ಷ್ಮೀದೇವಿ ನಮ್ಮ ಮನೇಲಿ ನಿಲ್ತಾ ಇಲ್ಲ, ಎಷ್ಟೇ ದುಡಿದ್ರು ದುಡ್ಡು ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ, ಯಾವುದೋ ಒಂದು ಮುಖಾಂತರವಾಗಿ ಖರ್ಚಾಗೋಗ್ತಾ ಇದೆಯಲ್ಲ, ಇದಕ್ಕೆಲ್ಲ ಏನಪ್ಪ ಪರಿಹಾರ, ಯಾಕೆ ಈ ರೀತಿಯೆಲ್ಲ ಆಗ್ತಾ ಇದೆ ಅನ್ನೋದಕ್ಕೂ ಸಹ ಈ ವಿಡಿಯೋದಲ್ಲಿ ಒಂದೊಳ್ಳೆ ಮಾಹಿತಿ ನೀಡ್ತಾ ಇದ್ದೀನಿ. 4 ಸೂಚನೆಗಳು ಯಾವುದು ಲಕ್ಷ್ಮೀದೇವಿ ನನಗೆ ಒಲಿತಾರೆ ಅನ್ನೋದಕ್ಕೆ 4 ಸೂಚನೆಗಳು ಯಾವುದಪ್ಪ ಅಂತ ಹೇಳಿದ್ರೆ, ನೋಡಿ, ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮ ಕಿವಿಗೆ ಒಂದು ಶಂಖನಾದ ಆಗಿರ್ಬೋದು, ಗಂಟೆ ಶಬ್ದ ಆಗಿರ್ಬೋದು, ಈ ರೀತಿ ಕೇಳಿಸ್ತು ಅಂತ ಹೇಳಿದ್ರೆ ಖಂಡಿತ ಅವತ್ತಿನ ದಿನ ನಮಗೆ ಒಳ್ಳೆಯದಾಗುತ್ತೆ. ನಾವು ಅಂದ್ಕೊಂಡಿರೋ ಕಾರ್ಯಗಳೆಲ್ಲ ಸಕ್ಸಸ್ ಆಗುತ್ತೆ, ಮತ್ತು ಯಾವುದೋ ಒಂದು ಮುಖಾಂತರ ದುಡ್ಡು ನಮಗೆ ಬಂದು ಸೇರುತ್ತೆ. ಅಂದರೆ ಕಷ್ಟಪಡದೆ ದುಡ್ಡು ಬಂದು ಸೇರುತ್ತೆ ಅಂತ ಅಲ್ಲ. ಇವಾಗ ನೋಡಿ, ನೀವು ಸಾಲ ಏನಾದರೂ ಕೊಟ್ಟಿದ್ದರೆ ಅದು ನಿಮಗೆ ರಿಟರ್ನ್ ಬರುವಂಥದ್ದಾಗಿರ್ಬೋದು, ಅಥವಾ ಆಫೀಸ್ಗಳಲ್ಲಿ ನಿಮಗೆ ಪ್ರಮೋಷನ್ ಬರುವಂಥದ್ದಾಗಿರ್ಬೋದು. ಸೊ ಈ ರೀತಿ ಯಾವುದೋ ಒಂದು ಅಥವಾ ಬಿಸ್ನೆಸ್ ಮಾಡೋರು ಅವತ್ತಿನ ದಿನ ನಿಮಗೆ ಒಳ್ಳೆ ಬಿಸ್ನೆಸ್ಸಲ್ಲಿ ಲಾಭ ನೋಡ್ಬೋದು, ಈ ರೀತಿಯಾಗಿ ನಿಮಗೆ ಲಕ್ಷ್ಮೀದೇವಿ ಒಲಿತಾಳೆ ಅಂತ ಅರ್ಥ. ಅದೇ ರೀತಿ ನಾವು ಬೆಳಗ್ಗೆ ಎದ್ದಿದ ತಕ್ಷಣವೇ ನಮ್ಮ ಕಣ್ಣಿಗೆ ಯಾರಾದರೂ ಕಸ ಗುಡಿಸೋರು, ಸ್ವೀಪ್ ಮಾಡೋರು ಯಾರಾದರೂ ಕಾಣಿಸಿದ್ರು ಸಹ ತುಂಬ ಒಳ್ಳೆ ನಮಗೆ ಅವತ್ತಿನ ದಿನ ಅದೃಷ್ಟ ಕುಲಾಯಿಸ್ತು ಅಂತಲೇ ಅರ್ಥ. ಲಕ್ಷ್ಮೀದೇವಿಯ ಅನುಗ್ರಹ ನಮ್ಮ ಮೇಲಿದೆ ಅಂತಲೇ ಅರ್ಥ. ಹಾಗೆಯೇ ನಾವು ಯಾವುದಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ಅಥವಾ ಇವತ್ತಿನ ದಿನ ಬಿಸ್ನೆಸ್ ಮಾಡೋದಕ್ಕೆ ಯಾವುದ್ರ ಮೇಲೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ನೀವು ಎಂತಕ್ಕಾದರೂ ಹೊರಗಡೆ ಹೋದಾಗ ನಿಮಗೆ ಕೋಗಿಲೆಯ ಶಬ್ದ ಕೇಳಿಸಿದಾಗ ಅದನ್ನು ಸಹ ತುಂಬ ಒಳ್ಳೆಯ ಅದೃಷ್ಟ ಅಂತಲೇ ಹೇಳ್ಬೋದು. ಲಕ್ಷ್ಮೀದೇವಿ ನಿಮಗೆ ಅನುಗ್ರಹ, ಲಕ್ಷ್ಮೀದೇವಿ ಅನುಗ್ರಹ ಇದೆ ಅಂತಲೇ ಅರ್ಥ. ನೀವೇನಾದರೂ ಮನೆಯಿಂದ ಹೊರಗಡೆ ಹೊರಟಾಗ ನಿಮ್ಮ ಕಣ್ಣಿಗೆ ಏನಾದರೂ ಅಕಸ್ಮಾತಾಗಿ ಗೂಬೆ ಕಾಣಿಸಿದ್ರೆ ತುಂಬಾ ಒಳ್ಳೆಯ ಶಕುನ ಅಂತಲೇ ಹೇಳ್ಬೋದು. ಗೂಬೆ ಸಾಮಾನ್ಯವಾಗಿ ಯಾರ ಕಣ್ಣಿಗೂ ಕಾಣಿಸೋದಿಲ್ಲ, ನಿಮಗೇನಾದರೂ ಕಾಣಿಸಿದ್ರೆ ನಿಮ್ಗೆ ಅವತ್ತಿನ ದಿನ ಒಳ್ಳೆಯ ಅದೃಷ್ಟ ಇದೆ ಅಂತಲೇ ಅರ್ಥ. ಇನ್ನೂ ಒಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮೇಲೆ ಹಲ್ಲಿ ಏನಾದರೂ ಬಿದ್ದರೆ ನಾವು ಅದನ್ನು ಅಪಶಕುನ ಅಂತ ಅನ್ಕೋತೀವಿ. ನೋಡಿ, ಹಲ್ಲಿ ಏನಾದರೂ ನಮ್ಮ ಬಲಗೈ ಮೇಲೆ ಬಿದ್ದು ಅದು ಅವಸರವಾಗಿ ನಮ್ಮ ಮೇಲೆ ಹತ್ಕೊಂಡು ಹೋಗ್ತಾ ಇದೆ ಅಂದಾಗ ಖಂಡಿತ ನಿಮಗೆ ಇದು ಒಳ್ಳೆಯ ಶುಭ ಸೂಚನೆನೇ. ಸೊ ಅದು ಎಷ್ಟು ಫಾಸ್ಟಾಗಿ ಹಲ್ಲಿ ಹತ್ಕೊಂಡು ಹೋಗುತ್ತೋ ಅಷ್ಟೇ ಫಾಸ್ಟಾಗಿ ನಿಮಗೆ ದುಡ್ಡು ಬಂದು ಸೇರುತ್ತೆ ಅಂತ ಅರ್ಥ. ಯಾವುದೋ ಒಂದು ಮುಖಾಂತರವಾಗಿ ಲಕ್ಷ್ಮೀದೇವಿ ನಿಮ್ಮ ಕೈ ಹಿಡಿತಾರೆ ಅಂತಲೇ ಅರ್ಥ. ಮತ್ತು ನಮ್ಮ ಮನೆಗೆ ಕಪ್ಪು ಇರುವೆಗಳೇನಾದರೂ ಬಂತು ಅಂತ ಹೇಳಿದ್ರೆ, ಅದರಲ್ಲೂ ಕಪ್ಪು ಇರುವೆಗಳು ಅಕ್ಕಿ ಅಥವಾ ಸಕ್ಕರೆ ಅಥವಾ ಯಾವುದಾದ್ರೂ ಧಾನ್ಯಗಳನ್ನ ಹೊತ್ಕೊಂಡು ಹೋಗುವಂಥ ಸಾಲು ಇತ್ತು ಅಂತೇಳಿದ್ರೆ ಅದನ್ನು ಸಹ ಒಂದು ಲಕ್ಷ್ಮೀದೇವಿಯ ಅನುಗ್ರಹ ನಮ್ಮ ಮೇಲಿದೆ ಅನ್ನೋದಕ್ಕೆ ಒಂದು ಶುಭ ಸೂಚನೆನೇ. ಸೊ ಇದೆಲ್ಲನೂ ಸಹ ಲಕ್ಷ್ಮೀದೇವಿಯ ಅನುಗ್ರಹ ನಮ್ಮ ಮೇಲಿದೆ ಅಥವಾ ಲಕ್ಷ್ಮೀದೇವಿಯ ಅನುಗ್ರಹ ನಾನು ಪಡೀತಾ ಇದ್ದೀನಿ ಅನ್ನೋದಕ್ಕೆ ಒಂದು ಶುಭ ಸೂಚನೆಗಳು. ಹಾಗೆಯೇ ಲಕ್ಷ್ಮೀದೇವಿ ಯಾರ ಮನೆಯಲ್ಲಿ ನಿಲ್ಲೋದಿಲ್ಲ, ನಾವು ಅನ್ಕೋತಾ ಇರ್ತೀವಿ ಎಷ್ಟೇ ದುಡಿದ್ರೂ ಕೈಯಲ್ಲಿ ದುಡ್ಡಿರ್ತಾ ಇಲ್ಲ ಅಥವಾ ಲಕ್ಷ್ಮೀದೇವಿ ನಮ್ಮ ಮನೇಲಿ ನಿಲ್ಲೋದೇ ಇಲ್ಲ ಅನ್ನೋರಿಗೋಸ್ಕರ ಈ ಮಾಹಿತಿ ನೀಡ್ತಾ ಇದ್ದೀನಿ. ನೋಡಿ, ನಮ್ಮ ಮನೆಯ ಬಾಗಿಲು ಪ್ರತಿದಿನ ನಾವು ಬೆಳಗ್ಗೆ ಎದ್ದೊಡನೆ ಶುಭ್ರ ಮಾಡಬೇಕು. ಅಂದರೆ ಮುಂಬಾಗಿಲಿಗೆ ನೀರು ಹಾಕಿ, ರಂಗೋಲೆ ಹಾಕಿ, ಹೊಸಲನ್ನ ಕ್ಲೀನ್ ಮಾಡಿ, ಅರಿಶಿನ ಕುಂಕುಮ ಇಟ್ಟು, ರಂಗೋಲೆ ಹಾಕಿ, ಹೂಗಳಿಂದ ಅಲಂಕಾರ ಮಾಡಿದ್ರೆ ನಮ್ಮ ಮನೆಯ ಅಂಗಳ ಕ್ಲೀನಾಗಿದ್ದರೇನೆ ಅಲ್ವಾ ಲಕ್ಷ್ಮೀದೇವಿನೂ ಸಹ ಒಳಗಡೆ ಬರೋದು. ಸೊ ಹಾಗಾಗಿ ಫಸ್ಟು ಮನೆಯ ಹೊಸ್ತಿಲಿಗೆ ನಾವು ಕ್ಲೀನ್ ಮಾಡಿ ರಂಗೋಲೆ ಹಾಕಬೇಕು, ಮತ್ತು ಅರಿಶಿನ ಕುಂಕುಮ ಇಡಬೇಕಾಗತ್ತೆ. ಹಾಗೆಯೇ ಮನೆಯ ಗೃಹಿಣಿ ಯಾವತ್ತೇ ಆಗಲಿ ಜೋರಾಗಿ ಕಿರ್ಚೋದಾಗಲಿ, ಜೋರಾಗಿ ಮಾತಾಡೋದಾಗಲಿ, ತುಂಬಿದ ಮನೆಯಲ್ಲಿ ಕೆಟ್ಟ ಮಾತುಗಳನ್ನ ಆಡೋದಾಗಲಿ, ಕೆಟ್ಟದಾಗಿ ಬೈಯೋದಾಗಲಿ, ಈ ರೀತಿಯೆಲ್ಲ ಮಾಡಬಾರ್ದು. ಗಂಡ ಹೆಂಡತಿ ಸದಾ ಜಗಳ ಆಡಿಕೊಂಡು ಅವ್ಯಾಚ ಶಬ್ದಗಳಿಂದ ಬೈಕೊಂಡು ಅಥವಾ ಮನೆಯೊಡತಿ ಮನೆ ಮಕ್ಕಳನ್ನ ಎಬ್ಬರಿಸ್ಬೇಕಂದ್ರೂ ಸಹ ಕೆಟ್ಟ ಮಾತುಗಳಿಂದ ಎಬ್ಬರಿಸ್ತಾರೆ, ಆ ರೀತಿಯೆಲ್ಲ ಮಾಡಬಾರ್ದು. ಈ ರೀತಿಯೆಲ್ಲ ಮಾಡಿದ್ರೆ ಲಕ್ಷ್ಮೀದೇವಿ ಅಂಥವ್ರ ಮನೆಯಲ್ಲಿ ನೆಲೆಸೋದೇ ಇಲ್ಲ. ಆಮೇಲೆ ಮನೆಯೊಡತಿ ಯಾವಾಗ್ಲೂ ಅಷ್ಟೇ
ಸಮಾಧಾನದಿಂದ ಇರಬೇಕು, ಅತೃಪ್ತಿಯಿಂದ ಇತ್ತು ಅಂತ ಹೇಳಿದ್ರೆ ಲಕ್ಷ್ಮೀದೇವಿ ಅಲ್ಲಿರೋದಿಲ್ಲ. ಸಮಾಧಾನ ಇರಬೇಕು, ತಾಳ್ಮೆ ಇರಬೇಕು. ಹಾಗೆಯೇ ಎಷ್ಟೇ ಕಷ್ಟ ಕೊಡು ದೇವ್ರೆ ನೀನು, ಅದನ್ನು ನಿಭಾಯಿಸುವಂಥ ಶಕ್ತಿ ಕೊಡು ಅನ್ನೋದನ್ನು ನೀವು ಕೇಳ್ಕೋಬೇಕು. ಪ್ರತಿಯೊಬ್ಬರಿಗೂ ಕಷ್ಟ ಅನ್ನೋದು ಬಂದೇ ಬರುತ್ತೆ, ಆದರೆ ಅದನ್ನು ನಿಭಾಯಿಸ್ಕೊಂಡು ಹೋಗುವಂಥ ಶಕ್ತಿನೂ ಕೊಡಪ್ಪ ಭಗವಂತ ಅನ್ನೋದನ್ನು ಕೇಳ್ಕೋಬೇಕು. ಮತ್ತು ಇನ್ನೂ ಕೆಲವು ಗೃಹಿಣಿಯರಿರ್ತಾರೆ ನೋಡಿ, ಮನೆಯಲ್ಲಿ ಅಲ್ಪ ಸ್ವಲ್ಪ ಕೆಲಸ ಮಾಡಿಬಿಟ್ಟು ಮಲ್ಕೊಳ್ಳೋದು, ಟೈಮ್ ಅಲ್ದಿರೋಂಥ ಟೈಮಲ್ಲಿ ಮಲಗೋದು, ಮತ್ತು ಯಾವ ಟೈಮಲ್ಲ ಆ ಟೈಮಲ್ಲಿ ಅಂಥ ಟೈಮಲ್ಲೆಲ್ಲ ಊಟ ಮಾಡೋದು, ಮತ್ತು ಅತಿಯಾಗಿ ಸುಳ್ಳುಗಳನ್ನ ಹೇಳ್ತಾ ಬರೋದು. ಸೊ ಈ ಥರ ಇದ್ರೂ ಸಹ ಇಂಥವ್ರ ಮನೆಯಲ್ಲೂ ಸಹ ಲಕ್ಷ್ಮೀದೇವಿ ನೆಲೆಸೋದಿಲ್ಲ. ಮನೆಯ ಗೃಹಿಣಿನೇ ಅಲ್ವಾ ಮನೆಗೆ ಲಕ್ಷ್ಮೀ ಥರ. ಸೊ ಗಂಡ ದುಡ್ಕೊಂಡು ಬಂದು ಕೊಟ್ಟರೆ ಹೆಂಡತಿ ಅದನ್ನು ಯಾವ ರೀತಿ ನಿಭಾಯಿಸ್ತಾಳೆ, ಮತ್ತು ಹೆಂಡತಿ ಯಾವ ರೀತಿ ನಡ್ಕೋತಾಳೆ ಮನೆಯಲ್ಲಿ, ಮನೆ ಕುಟುಂಬಕ್ಕೋಸ್ಕರ ಹೆಂಡತಿಯ ಪಾತ್ರ ಏನು, ಇದೆಲ್ಲನೂ ಅತಿ ಮುಖ್ಯ ಆಗುತ್ತೆ. ಮತ್ತು ಬೆಳಗ್ಗೆ ಮತ್ತು ಸಂಜೆ ದೇವರ ಮನೆಯಲ್ಲಿ ದೀಪಾರಾಧನೆ ಖಂಡಿತ ಮಾಡಬೇಕು. ಅದರಲ್ಲೂ ಸಹ ಸಂಧ್ಯಾರಾಧನೆ ತುಂಬಾ ಒಳ್ಳೆಯದು. ಸಂಜೆನೇ ಅಲ್ವಾ ಲಕ್ಷ್ಮೀದೇವಿ ನಮ್ಮ ಮನೆ ಒಳಗಡೆ ಬರೋದು. ಸೊ ಹಾಗಾಗಿ ಸಂಧ್ಯಾರಾಧನೆ ತುಂಬಾ ಮುಖ್ಯ. ಮತ್ತು ಮನೆಯೊಡತಿ ಕೆಲಸ ಎಲ್ಲ ಮುಗಿದ ಮೇಲೆ ಅಥವಾ ಯಾವುದೋ ಒಂದು ಟೈಮಲ್ಲಿ ಪ್ರತಿ ನೋಡಿ, ಅನಾರೋಗ್ಯ ಇದ್ದಾಗ ಮಲಗೋದು ಬೇರೆ, ಪ್ರತಿನಿತ್ಯ ಮಲ್ಕೊಳ್ಳೋದು ಬೇರೆ, ಒಂದು ಅರ್ಧ ಗಂಟೆ ರೆಸ್ಟ್ ಅಂತ ಮಾಡೋದು ಬೇರೆ, ಅದೇ ಸೋಂಬೇರಿತನದಿಂದ ಮಲಗೋದೇ ಬೇರೆ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಮನೆಯೊಡತಿ ಯಾವತ್ತೇ ಆಗಲಿ ಸೋಮಾರಿ ಆಗಿರಬಾರ್ದು. ಚಟುವಟಿಕೆಯಿಂದ ಕೆಲಸ ಮಾಡಿಕೊಂಡು ಮನೇನ ಮತ್ತು ಮನೆಯಲ್ಲಿರುವಂತಹ ಜನಗಳನ್ನ ಪ್ರೀತಿಯಿಂದ ಭಾವಿಸಿ, ಮತ್ತು ತುಂಬು ಕುಟುಂಬ ಇದ್ದರೆ ಇನ್ನೂ ತುಂಬ ಒಳ್ಳೆಯದು. ಮನೆಯಲ್ಲಿ ಯಾವತ್ತೂ ಸಹ ನಗನಗತ ಇರಬೇಕು, ಸಂತೋಷದಿಂದ ಇರಬೇಕು, ತೃಪ್ತಿ ಇರಬೇಕು ಮನಸ್ಸಿಗೆ, ತಾಳ್ಮೆ ಅನ್ನೋದಿರಬೇಕು. ಇದಿಷ್ಟು ಇತ್ತು ಅಂತೇಳಿದ್ರೆ ಲಕ್ಷ್ಮೀದೇವಿ ಖಂಡಿತ ಎಲ್ಲರಿಗೂ ಸಹ ಒಳ್ಳೇದು ಮಾಡ್ತಾರೆ. ಚಿಲ್ಲರೆ ಕಾಸನ್ನ ಯಾವತ್ತೇ ಆಗಲಿ ನಿರ್ಲಕ್ಷ್ಯ ಮಾಡಬಾರ್ದು. 100 ರೂಪಾಯಿ ಸೇರಬೇಕು ಅಂತೇಳಿದ್ರೆ ಅದರಲ್ಲಿ 1 ರೂಪಾಯಿ ಕಡಿಮೆ ಆದ್ರೂ ಸಹ ಅದು 99 ರೂಪಾಯಿ ಆಗುತ್ತೆ, ವಿನಃ 100 ರೂಪಾಯಿ ಅಂತ ಆಗಲ್ಲ ಅಲ್ವಾ. 1 ರೂಪಾಯಿ ಆದ್ರೂ ಸಹ ನಾವು ಯಾವತ್ತೇ ಆಗಲಿ ಚಿಲ್ಲರೆ ಕಾಸನ್ನ ನಿರ್ಲಕ್ಷ್ಯ ಮಾಡಬಾರ್ದು. ಎಲ್ಲಂದ್ರೆ ಹಾಕೋದು, ಎಲ್ಲಂದ್ರೆ ಅಲ್ಲಿ ಬಿಸಾಕೋದು, ಮಕ್ಕಳ ಕೈಯಲ್ಲಿ ಕೊಡೋದು, ಅವ್ರು ಕಳೆದಾಕೋದು, ಈ ರೀತಿಯೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಅನ್ನನೂ ಅಷ್ಟೇ, ನಮಗೆಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋಣ, ಇನ್ನೊಂದು 2 ತುತ್ತು ಎಕ್ಸ್ಟ್ರಾ ಮಾಡ್ಕೋಬೋದು. ಅದೇ ಒಬ್ರಿಗಾಗೋಷ್ಟು ಇಬ್ಬರಿಗಾಗೋಷ್ಟು ಇಷ್ಟೆಲ್ಲ ಅನ್ನ ಎಕ್ಸ್ಟ್ರಾ ಮಾಡಿ ಅದನ್ನು ಚೆಲ್ಲಿ ಇದೆಲ್ಲ ಬೇಡ ಅಲ್ವಾ. ಸೊ ಈ ರೀತಿಯೆಲ್ಲ ಮಾಡೋದ್ರಿಂದನೂ ಸಹ ಅನ್ನ ಜಾಸ್ತಿ ವೇಸ್ಟ್ ಮಾಡೋದು, ಮನೆಯಲ್ಲಿ ದಿನಸಿ ವಸ್ತುಗಳ ವೇಸ್ಟ್ ಮಾಡೋದು, ಈ ರೀತಿಯೆಲ್ಲ ಮಾಡೋದ್ರಿಂದನೂ ಸಹ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ನಿಲ್ಲಿಸೋದಿಲ್ಲ. ಹಾಗೆಯೇ ಹೂಗಳನ್ನ ತಗೊಳ್ತೀವಿ, ಎಲ್ಲಂದ್ರಲ್ಲಿ ಎಸಿತಾ ಇರ್ತೀವಿ. ಈ ರೀತಿ ಹೂಗಳ ಬಗ್ಗೆಯೂ, ಹೂವೂ ಸಹ ಒಂದು ದೇವರ ಸ್ವರೂಪನೇ ಅಲ್ವಾ. ಹೂಗಳನ್ನು ಸಹ ನಾವು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬಾರ್ದು. ಹಾಗೆ ಭಕ್ತರನ್ನು ಸಹ, ಇವಾಗ ನಾವೆಲ್ಲೋ ಒಂದು ಕಡೆ ಕ್ಯೂವಲ್ಲಿ ಹೋಗಿ ದೇವ್ರ ದರ್ಶನಕ್ಕೆ ಅಂತ ನಿಂತಿರ್ತೀವಿ, ಅಲ್ಲೇ ಜಗಳ ಕಾಯಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಲ್ಲೇ ಹೊಡೆದಾಡ್ಕೋತಾರೆ, ಬಡ್ದಾಡ್ಕೋತಾರೆ, ಈ ರೀತಿಯೆಲ್ಲ ಮಾಡಬಾರ್ದು. ಅಥವಾ ಯಾರು ಮೇಂಟೆನೆನ್ಸ್ ಇರ್ತಾರೆ ಅವರೇ ದೇವಸ್ಥಾನದಲ್ಲಿ ಭಕ್ತರನ್ನ ನಿಂದಿಸೋದಾಗಿರ್ಬೋದು, ಭಕ್ತರನ್ನ ಬೈಯೋದಾಗಿರ್ಬೋದು, ಈ ರೀತಿಯೆಲ್ಲ ಮಾಡ್ತಾರೆ, ಅವರು ಸೇವೆ ಮಾಡಿ ಏನು ಪ್ರಯೋಜನ ಅಲ್ವಾ. ಸೊ ಯಾರನ್ನೇ ಆಗಲಿ ಭಕ್ತರನ್ನು ನಿಂದಿಸೋದಾಗಲಿ, ಭಕ್ತರ ಮೇಲೆ ಜಗಳ ಮಾಡೋದಾಗಲಿ ಈ ರೀತಿಯೆಲ್ಲ ಮಾಡಬಾರ್ದು. ಮನೆಯ ಒಡತಿ ಯಾವಾಗ್ಲೂ ನನ್ನ ಮನೆ ಚೆನ್ನಾಗಿರಬೇಕು, ನನ್ನ ಸಂಸಾರ ಚೆನ್ನಾಗಿರಬೇಕು, ನಮ್ಮ ಕುಟುಂಬದವರೆಲ್ಲ ಚೆನ್ನಾಗಿರಬೇಕು ಅಂತಲೇ ಬೇಡ್ಕೋತಾ ಇರ್ತಾರೆ ಅಲ್ವಾ. ಹಾಗೆ ಚೆನ್ನಾಗಿರಬೇಕು ಅಂತೇಳಿದ್ರೆ ದೇವರ ಅನುಗ್ರಹ ನಮ್ಮ ಮೇಲೆ ಬೇಕು. ಒಂದು ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಎಲ್ಲದರ ಕಡೆಯಿಂದನೂ ಸಹ ನನ್ನ ಕುಟುಂಬ ಚೆನ್ನಾಗಿರಬೇಕು ಅಂತ ಬಯಸುವ ಮನೆಯೊಡತಿ ಖಂಡಿತ ಪೂಜೆ ಪುನಸ್ಕಾರಗಳು, ತುಳಸಿ ಮಾತೆಗೆ ಪೂಜೆ ಮಾಡೋದು, ದೇವರ ಪೂಜೆ ಮಾಡೋದು, ಈ ರೀತಿಯೆಲ್ಲ ನಾವು ದೇವರ ಅನುಗ್ರಹ ನಮ್ಮ ಮೇಲಿರಲಿ, ನನ್ನ ಕುಟುಂಬ ಸದಾ ಆರೋಗ್ಯವಾಗಿರಲಿ ಅಂತ ನಾವು ಬೇಡ್ಕೋತೀವಲ್ವಾ. ಸೊ ಹಾಗೆ ಮನೆಯೊಡತಿ ಈ ರೀತಿಯ ಒಳ್ಳೆ ಕೆಲಸಗಳನ್ನೆಲ್ಲ ಮಾಡ್ತಾ ಬಂತು ಅಂತೇಳಿದ್ರೆ ಖಂಡಿತವಾಗ್ಲೂ ಸಹ ಲಕ್ಷ್ಮೀದೇವಿಯ ಕಟಾಕ್ಷ, ಲಕ್ಷ್ಮೀದೇವಿಯ ಅನುಗ್ರಹ ನಮ್ಮ ಮೇಲೆ ಇದ್ದೇ ಇರುತ್ತೆ. ಶ್ರದ್ಧಾ, ಭಕ್ತಿ ಹಾಗೂ ತಾಳ್ಮೆ, ಸಹನೆ ಅನ್ನೋದು ಮನೆಯೊಡತಿಗೆ ಇತ್ತು ಅಂತೇಳಿದ್ರೆ ಲಕ್ಷ್ಮಿಯ ಕಟಾಕ್ಷ ಅಥವಾ ಲಕ್ಷ್ಮಿಯ ಅನುಗ್ರಹ ಅವರಿಗೆ ಆಗೇ ಆಗುತ್ತೆ. ಮನೆಯೊಡತಿನ ಲಕ್ಷ್ಮಿಗೆ ನಾವು ಹೋಲಿಕೆ ಮಾಡಿ ಹೇಳ್ತೀವಿ ಅಲ್ವಾ. ಮನೆಯೊಡತಿನೇ ಲಕ್ಷ್ಮಿಯ ಸ್ವರೂಪವಾಗಿರ್ತಾಳೆ. ಹಾಗಾಗಿ ಮನೆಯೊಡತಿ ಮನಸ್ಸು ಹಾಗೂ ಮನೆಯನ್ನು ಸ್ವಚ್ಛವಾಗಿಟ್ಕೊಂಡು ಲಕ್ಷ್ಮಿಯ ಅನುಗ್ರಹಕ್ಕೆ
ಪಾತ್ರರಾಗಬೇಕು ಅನ್ನೋದು ನನ್ನ ಈ ಚಿಕ್ಕ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿದ್ರಲ್ಲ ಇಷ್ಟೊತ್ತು ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ, ನಿಮ್ಮ ಸ್ನೇಹಿತರಿಗೆ ಇದನ್ನು ಫಾರ್ವರ್ಡ್ ಮಾಡಿ. ಹಾಗೆ ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಿಮ್ಮ ಸಹಕಾರ ಎಂದೆಂದೂ ಹೀಗೆ ಇರಲಿ.